ಶ್ರೀಮತಿ ಅನುಪಮ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಈ ಕೃಷ್ಣ ಆಲ ಗಿಡದ ವಿಶೇಷವೇನೆ ಮಾಡಲಾಗ್ತಾ ಇದೆ. ನಾಗರಿಕರಾದಂತಹ ನಮ್ಮ ಮೇಲಿನ ಹಾವು, ಸ್ಲೆಂಡರ್ ಕವಳದ ಹಾವು, ಸನ್ಮಾನದ ನೆರವೇರಿಸಿಕೊಂಡಂತಹ ಆಸೆಗಾಗತ್ತೆ. ನಮ್ಮ ಹಕ್ಕುಗಳನ್ನ ಕೇಳುವಂತಹ ನಾವು ಅಲ್ಲಿ ನಾವು ಪರಿಸರವನ್ನ ನಾಶ ಮಾಡಿದ್ವಿ, ಫಾರೆಸ್ಟ್ ನ ನಾಶ ಮಾಡಿದ್ವಿ, ಮಳೆ ಬರೋದಿಲ್ಲ, ರೈನ್ ಶ್ಯಾಡೋ ಏರಿಯಾ ಅಂತ ಕರೀತಾರೆ ಅದನ್ನು. ಇವತ್ತು ಆ ಮಳೆ ಬಂದಿರೋ ಕಾರಣಕ್ಕಾಗಿ, ಸರಿಯಾದ ನಾರ್ಮಲ್ ರೈನ್ ಆಗದೇ ಇರೋ ಕಾರಣಕ್ಕಾಗಿ ಇವತ್ತು ಅಲ್ಲಿ ಯಾವ ಮರ ಗಿಡ ಬೆಳೆಯೋದಿಲ್ಲ. ಹಾಗಾಗಿ ಇವತ್ತು ತುಮಕೂರು ಆಗಲೇ ಅರ್ಧ ತುಮಕೂರು ಒಣಗೋಗಿದೆ. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅದನ್ನ ಏನಾದರೂ ರಿವರ್ಸ್ ಮಾಡದೆ ಹೋದ್ರೆ, ಕನಿಷ್ಠ 20%ಗೆ ನಾವು ತೆಗೆದುಕೊಂಡು ಹೋಗದೇ ಇದ್ರೆ ನಮಗೆ ಮುಂದೆ ಬಹಳ ಕಷ್ಟದ ದಿನಗಳು ಕಾದಿದ್ದಾವೆ ಅನ್ನುವಂತ ಮಾತನ್ನ, ಎಚ್ಚರಿಕೆ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.